ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಮಕ್ಕಳಿಗೆ ಬರುವಂತಹ ಶೀತ, ಕೆಮ್ಮು ಮತ್ತು ಜ್ವರದ ಸಮಸ್ಯೆಗೆ ಮನೆಯಲ್ಲಿ ಯಾವ ರೀತಿಯಾಗಿ ಮನೆಮದ್ದನ್ನು ಮಾಡ್ಕೊಬೋದು ಅನ್ನೋದನ್ನು ತಿಳಿಸ್ಕೊಡ್ತಿದ್ದೀನಿ. ಅದು ಒಂದೇ ಒಂದು ಗಿಡದಿಂದ, ಅದೇ ದೊಡ್ಡಪತ್ರೆ. ಈ ದೊಡ್ಡಪತ್ರೆಯಿಂದ ನಮಗೆ ಯಾವೆಲ್ಲ ಆರೋಗ್ಯಕರ ಲಾಭಗಳಿವೆ ಎಂಬುದನ್ನು ಈ ಮೊದಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಈ ವಿಡಿಯೋದಲ್ಲಿ ಇದನ್ನು ಬಳಸೋದ್ರಿಂದ ಯಾವ ರೀತಿಯಾಗಿ ಮಕ್ಕಳಿಗೆ ಜ್ವರನ ಕಮ್ಮಿ ಮಾಡ್ಕೊಬೋದು ಅನ್ನೋದನ್ನು ನೋಡೋಣ ಬನ್ನಿ. ಈ ಔಷಧಿಯನ್ನು ಮಾಡೋದಕ್ಕೆ ನಾನಿಲ್ಲಿ ಒಂದು 6ರಿಂದ 7 ದೊಡ್ಡಪತ್ರೆ ಎಲೆಗಳನ್ನು ತೊಗೊಂಡಿದ್ದೀನಿ. ಜೊತೆಗೆ ಒಂದು 6 ತುಳಸಿ ಎಲೆ ಮತ್ತು 2 ಮೆಣಸು. ಇಷ್ಟಿದ್ರೆ ಸಾಕು. ಮಕ್ಕಳಿಗೆ ಜ್ವರ ಬಂದ ತಕ್ಷಣ ಇದನ್ನು ಕುಡಿಸಿ ಬೇಗನೆ ಜ್ವರ ಕಮ್ಮಿ ಆಗುತ್ತೆ. ಅಷ್ಟೇ ಅಲ್ಲದೆ ಶೀತ, ಕೆಮ್ಮು, ಕಫ ಇದ್ರೂ ಸಹ ಈ ಸಮಸ್ಯೆನೂ ಪರಿಹಾರ ಆಗುತ್ತೆ. ಇದನ್ನು ಮಾಡೋದಕ್ಕೆ ಮೊದಲು ಒಂದು ಕುಟಾಣಿಯಲ್ಲಿ ತೊಗೊಂಡಿರುವಂಥ ದೊಡ್ಡಪತ್ರೆ, ತುಳಸಿ ಎಲೆ ಮತ್ತು ಮೆಣಸನ್ನು ಹಾಕಿ ಮೊದಲಿಗೆ ಚೆನ್ನಾಗಿ ಕುಟ್ಕೊಬೇಕು. ಈ ದೊಡ್ಡಪತ್ರೆಯ ಎಲೆಗಳನ್ನು ಹಾಗೆಯೇ ಜಗಿದು ತಿನ್ನುವುದು ಸಹ ತುಂಬಾ ಒಳ್ಳೆಯದು. ಜೇನುತುಪ್ಪ ಮತ್ತು ಉಪ್ಪಿನೊಂದಿಗೆ ನೆಂಚಿ ತಿನ್ನೋದ್ರಿಂದ ಇದು ತುಂಬಾ ಒಳ್ಳೆಯದು. ಆದರೆ ಮಕ್ಕಳು ಹಾಗೆ ತಿನ್ನೋದಿಲ್ಲ. ಹಾಗಾಗಿ ಇದನ್ನು ಚೆನ್ನಾಗಿ ಕುಟ್ಟಿ ಇದರಿಂದ ರಸ ತೆಗೆದು ಕುಡಿಸೋದ್ರಿಂದ ತುಂಬಾ ಒಳ್ಳೆಯದು. ಇದನ್ನು ಚೆನ್ನಾಗಿ ಕುಟ್ಕೊಂಡ್ಮೇಲೆ ಇದರಿಂದ ರಸ ಬಿಡೋದಕ್ಕೆ ಆರಂಭವಾಗುತ್ತೆ. ದೊಡ್ಡಪತ್ರೆಯ ಎಲೆಗಳು ನೀರಿನ ಅಂಶದಿಂದ ಕೂಡಿರೋದ್ರಿಂದ ಇದು ನೀರು ಹೊರಬರುತ್ತೆ. ಇದನ್ನು ಒಂದು ಬೌಲ್ನಲ್ಲಿ ತೆಗೆದಿಟ್ಕೊಂಡು ಮಿಕ್ಕಿರುವಂಥ ಎಲೆಗಳನ್ನು ಕೈಯಿಂದ ಚೆನ್ನಾಗಿ ಇಂಟ್ಕೊಂಡು ರಸನ ತೆಕ್ಕೊಬೇಕು. ನೀರನ್ನು ಹಾಕದೆ ಇದರಿಂದ ಎಷ್ಟು ನೀರು ಹೊರಬಂದಿದೆ ನೋಡಿ. ಇದನ್ನು ಕುಡಿಸೋದ್ರಿಂದ ಮಕ್ಕಳಿಗೆ ಬೇಗನೆ ಜ್ವರ ಕಡಿಮೆ ಆಗುತ್ತೆ. ಜೊತೆಗೆ ಶೀತ, ಕೆಮ್ಮು ಮತ್ತು ಕಫದಂತಹ ಸಮಸ್ಯೆ ಇದ್ದರೆ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಜೇನುತುಪ್ಪವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿಸಿದ್ರೆ ಆಯಿತು. ಇದು ಜ್ವರನ ಕಡಿಮೆ ಮಾಡೋದ್ರೊಂದಿಗೆ ಶೀತ, ಕೆಮ್ಮನ್ನು ಕಡಿಮೆ ಮಾಡಿ ಕಫನೂ ಕೂಡ ಕರಗಿಸುತ್ತೆ. ಜೇನುತುಪ್ಪದಲ್ಲಿ ಆಂಟಿಬ್ಯಾಕ್ಟೀರಿಯಲ್ ಅಂಶ ಹೆಚ್ಚಾಗಿರುವುದರಿಂದ ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಿ ಗಂಟಲಲ್ಲಿ ಉಂಟಾಗುವಂತಹ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ. ಕೇವಲ ಮಕ್ಕಳಿಗಷ್ಟೇ ಅಲ್ಲದೆ ಶಿಶುಗಳಿಗೂ ಸಹ ಇದನ್ನು ಕುಡಿಸ್ಬಹುದು. 1 ತಿಂಗಳ ಮೇಲ್ಪಟ್ಟ ಶಿಶುಗಳಿಗೆ ಕುಡಿಸೋದಾದರೆ ಇದನ್ನು ಒಂದು ತವಾನ ಬಿಸಿ ಇಟ್ಕೊಂಡು ಅದರ ಮೇಲೆ 1-2 ದೊಡ್ಡಪತ್ರೆ ಎಲೆಯನ್ನು ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಬೇಕು. ಅದೊಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ನೀರನ್ನು ಬಿಟ್ಕೊಳ್ಳೋದಕ್ಕೆ ಆರಂಭವಾಗುತ್ತೆ. ಇಂತಹ ಸಮಯದಲ್ಲಿ ಇದನ್ನು ತೆಕ್ಕೊಬೇಕು. ಕೇವಲ 30ರಿಂದ 40 ಸೆಕೆಂಡ್ ಇದನ್ನು ಬಿಸಿ ಮಾಡಿಕೊಂಡ್ರೆ ಸಾಕು. ಇದು ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ಈ ಸಮಯದಲ್ಲಿ ಇದನ್ನು ತೆಗೆದು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ಇದು ಸ್ವಲ್ಪ ಬಿಸಿ ಇದ್ದಾಗಲೇ ಕೈಯಿಂದನೇ ಇದನ್ನು ಚೆನ್ನಾಗಿ ಇಂಟ್ಕೊಂಡು ಇದನ್ನು ರಸನ ತೆಕ್ಕೊಬೇಕು. ನೋಡಿ, ಜಸ್ಟ್ ಕೈಯಲ್ಲಿ ಹಿಂಡ್ಕೊಳ್ಳೋದ್ರಿಂದನೇ ಎಷ್ಟು ನೀರು ಹೊರಬರುತ್ತೆ. ಈ ನೀರನ್ನು ಮಕ್ಕಳಿಗೆ ಒಂದು ಡ್ರಾಪರ್ನ ಸಹಾಯದಿಂದ ಹನಿ ಹನಿಯಾಗಿ ಕುಡಿಸ್ಬೋದು. ದಿನಕ್ಕೆ 1 ml ಕುಡಿಸ್ಬೋದು. ಹೀಗೆ ಈ ದೊಡ್ಡಪತ್ರೆಯಿಂದ ತೆಗೆದ ನೀರನ್ನು ಕುಡಿಸೋದ್ರಿಂದ ಶೀತ, ಕೆಮ್ಮು, ಜ್ವರ ಏನೇ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಜೊತೆಗೆ ಕಫ ಕೂಡ ಕರಗುತ್ತೆ. ಅಷ್ಟೇ ಅಲ್ಲದೆ ನವಜಾತ ಶಿಶುಗಳಲ್ಲಿ ಉಂಟಾಗುವಂತಹ ಗ್ಯಾಸ್ನ ಪ್ರಾಬ್ಲಮ್ ಆಗ್ಬೋದು ಅಥವಾ ಅಜೀರ್ಣದ ಸಮಸ್ಯೆ ಆಗ್ಬೋದು. ಇಂತಹ ಹಲವಾರು ಸಮಸ್ಯೆಗಳನ್ನು ಈ ದೊಡ್ಡಪತ್ರೆಯ ನೀರು ನಿವಾರಣೆ ಮಾಡುತ್ತದೆ. ಈ ಮನೆಮದ್ದು ಇಷ್ಟವಾದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಇಂತಹ ಇನ್ನಷ್ಟು ಹಲವಾರು ಮನೆಮದ್ದಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ.